ನಮಸ್ಕಾರ ಹಾಸನ ಜಿಲ್ಲೆಯಲ್ಲಿ ಅತ್ಯಧಿಕ ಪ್ರಸಾರವುಳ್ಳ ಅಮೋಘ ವಾರ್ತೆಗಳಿಗೆ ಸ್ವಾಗತ ನಾನು ನಿಸರ್ಗ ಈಗ ಹೆಡ್ಲೈನ್ಸ್ ಪೊಲೀಸ್ ಇಲಾಖೆಯಲ್ಲಿ ಅವ್ಯವಸ್ಥೆ ತಾಂಡವವಾಡುತ್ತಿದೆ ಇದನ್ನು ವಿರೋಧಿಸಿ ಮಾರ್ಚ್ 27 ರಂದು ಎಸ್ಪಿ ಕಚೇರಿ ಎದುರು ಜೆಡಿಎಸ್ ವತಿಯಿಂದ ಪ್ರತಿಭಟನೆ ಮಾಜಿ ಸಚಿವ ಎಚ್ಡಿ ರೇವಣ್ಣ ಹೇಳಿಕೆ ವಿಶ್ವವಿಖ್ಯಾತ ಬೇಲೂರು ಚನ್ನಕೇಶವ ಸ್ವಾಮಿ ಜಾತ್ರೆ ಮತ್ತು ರಥೋತ್ಸವಕ್ಕೆ ದಿನಗಣನೆ ರಥೋತ್ಸವ ಹಿನ್ನೆಲೆಯಲ್ಲಿ ದೇವರಿಗೆ ಧರಿಸುವ ಒಡವಣಗಳನ್ನು ತಹಸೀಲ್ದಾರ್ ಕಚೇರಿಯಿಂದ ತರಲಾಯಿತು ಮತ್ತು ರೈತರ ಜಮೀನಿನ ಮಣ್ಣು ಪರೀಕ್ಷೆ ನಡೆಸದೆ ಸುಳ್ಳು ಕಾರ್ಡ್ ವಿತರಣೆ ಮಾಹಿತಿ ನೀಡಲು 7 ದಿನಗಳ ಗಡುವು ಏರಿಯ ನಾಗರಿಕ ವೇದಿಕೆ ಮತ್ತು ವಕೀಲರ ಸಂಘ ಪತ್ರಕರ್ತರ ಸಂಘ ಹಾಗೂ ವಿವಿಧ ಸಂಘಟನೆಗಳು ಸೇರಿ ಶಾಂತಿಯುತ ಪ್ರತಿಭಟನೆ ವಾರ್ತೆಗಳ ವಿವರ ಹಾಸನ ಜಿಲ್ಲೆಯ ಪೊಲೀಸ್ ಇಲಾಖೆಯ ಅವ್ಯವಸ್ಥೆ ವಿರುದ್ಧ ಮಾರ್ಚ್ 27 ರಂದು ಎಸ್ಪಿ ಕಚೇರಿ ಎದುರು ಜೆಡಿಎಸ್ ವತಿಯಿಂದ ಪ್ರತಿಭಟನೆ ನಡೆಸಲಾಗುವುದು ಎಂದು ಮಾಜಿ ಸಚಿವ ಎಚ್ಡಿ ರೇವಣ್ಣ ತಿಳಿಸಿದ್ದಾರೆ ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಹಾಸನ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ರೌಡಿಗಳ ಕಂಟ್ರೋಲ್ನಲ್ಲಿದೆ ಸ್ಥಳೀಯ ಡಿವೈಎಸ್ಪಿ ತಮಗೆ ಬೇಕಾದ ರೀತಿಯಲ್ಲಿ ಕಾನೂನನ್ನ ದುರ್ಬಳಕೆ ಮಾಡಿಕೊಂಡು ದುರುದ್ದೇಶದಿಂದ ಕೆಲವರನ್ನ ಟಾರ್ಗೆಟ್ ಮಾಡಿ ಬೇಕಾದವರ ಮೇಲೆ ಮನಬಂದಂತೆ ಕೇಸ್ ಹಾಕಲಾಗ್ತಿದೆ ಎಂದು ಡಿವೈಎಸ್ಪಿ ವಿರುದ್ಧ ಹರಿಹಾಯ್ದರು ಪೊಲೀಸ್ ಇಲಾಖೆಯಲ್ಲಿ ಕೆಲ ಅಧಿಕಾರಿಗಳನ್ನ ತಮಗೆ ಬೇಕಾದವರನ್ನ ಇರಿಸಿಕೊಂಡು ಬೇಡವಾದವರನ್ನ ವರ್ಗಾವಣೆ ಮಾಡುವ ಪರ್ವ ನಡೆಯುತ್ತಿದೆ ಜೆಡಿಎಸ್ ಕಾರ್ಯಕರ್ತರ ಮೇಲೆ ಡಿವೈಎಸ್ಪಿ ಉದ್ದೇಶಪೂರ್ವಕವಾಗಿ ಕೇಸ್ ದಾಖಲು ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಅವರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು ಈ ಬಗ್ಗೆ ಈಗಾಗಲೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಗಮನಕ್ಕೆ ತರಲಾಗಿದ್ದು ಅದಾಗ್ಯೂ ಇನ್ನೂ ಅವರ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ ಅದರಿಂದ ಅವರ ಕಾನೂನು ಬಾಹಿರ ಚಟುವಟಿಕೆಗಳ ಬಗ್ಗೆ ಈಗಾಗಲೇ ಸರ್ಕಾರದ ಗಮನಕ್ಕೆ ತರಲಾಗಿದೆ ಕೂಡಲೇ ಅವರನ್ನ ವರ್ಗಾವಣೆ ಮಾಡುವ ಜೊತೆಗೆ ಅವರ ಅವಧಿಯಲ್ಲಿ ದಾಖಲಾಗಿರುವ ಎಲ್ಲ ಪ್ರಕರಣಗಳ ಬಗ್ಗೆ ತನಿಖೆ ನಡೆಯಬೇಕೆಂದು ಒತ್ತಾಯಿಸಿದರು ಯಾರು ಅಧಿಕಾರಿಗಳಿದ್ದಾರೆ ನಮ್ಮ ಕಾನೂನು ಇಲಾಖೆ ಇದು ಕಾನೂನು ಇಲಾಖೆ ಹಾಸನ ನಗರದಲ್ಲಿ ಗೌರವಿತ ವ್ಯಕ್ತಿಗಳು ಯಾರು ಪಾಲಂಗಿಲ್ಲ ಪರಿಸ್ಥಿತಿ ಬಂದಿದೆ ಕಂಟ್ರೋಲ್ ಡಿವಿಎಸ್ಪಿ ಕಂಟ್ರೋಲ್ ಆನ್ ಸ್ಟೇಷನ್ ಅವರು ಹೇಳಿದ ಕೇಸ್ ತಗಬೇಕು ಇದೇ ತರ ಎಫ್ಐಆರ್ ಆಗಬೇಕು ಈ ತರ ಇದೆ ರಸ್ತೆಗಳು ಈಗ ಹಾಕಿದ್ರೆ ಮತ್ತಿತ್ತು ಬರೀ ಇದೆ ಆಗೋಯ್ತು ಈ ತರ ನನ್ನ ಜೀವನದಲ್ಲೇ ನಾನು ನೋಡಲಿಲ್ಲ ನಾನು 25 ಜನ ಶಾಸಕರಾಗಿ ಕೆಲಸ ಮಾಡಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ ಏನಾದರೂ ಅನಾಹುತ ಆದರೆ ನಾವು ಜವಾಬ್ದಾರಿ ಇಲ್ಲ ಯಾಕೆ ನಮಗೆ ಮುಂದಿನ ಸೋಮವಾರ 27ನೇ ತಾರೀಕು ನಾವು ಇಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಮುಂದೆ ದಂಡಿ ಕೊಡ್ತೀವಿ ಗೊತ್ತಾಯ್ತಾ ಬೇಕಾದ್ರೆ ನಮ್ಮ ಅರೆಸ್ಟ್ ಮಾಡ್ತಾರೋ ಏನು ಮಾಡ್ತಾರೋ ನೋಡೋದು ನಾವಿಷ್ಟೇ ಆಮೇಲೆ ಇನ್ನೊಂದು ಇದು ವಿಶ್ವವಿಖ್ಯಾತ ಬೇಲೂರು ಶ್ರೀ ಚನ್ನಕೇಶವ ಸ್ವಾಮಿ ಜಾತ್ರೆ ಮತ್ತು ರಥೋತ್ಸವಕ್ಕೆ ದಿನಗಣನೆ ಆರಂಭವಾಗಿದ್ದು ರಥೋತ್ಸವ ಹಾಗೂ ವಿಶೇಷ ಪೂಜಾ ವಿಧಿವಿಧಾನಗಳು ಪ್ರಾರಂಭವಾಗುವ ಹಿನ್ನೆಲೆಯಲ್ಲಿ ಶ್ರೀ ಚನ್ನಕೇಶವ ಸ್ವಾಮಿ ಸೌಮ್ಯ ನಾಯಕಿ ರಂಗನಾಯಕಿ ಅಮ್ಮನವರಿಗೆ ಧರಿಸುವ ಒಡವೆಗಳನ್ನು ತಹಸೀಲ್ದಾರ್ ಕಚೇರಿಯ ಖಜಾನೆಯಿಂದ ವಿಶೇಷ ಪೂಜೆಯೊಂದಿಗೆ ಪಲ್ಲಕ್ಕಿ ಅಡ್ಡೆಯ ಮೂಲಕ ದೇವಾಲಯಕ್ಕೆ ತರಲಾಯಿತು ದೇಗುಲದ ಪ್ರಧಾನ ಅರ್ಚಕರಾದ ಶ್ರೀನಿವಾಸ್ ಭಟ್ಟರ್ ಪೂಜೆ ಸಲ್ಲಿಸಿ ದೇಗುಲದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಡಾಕ್ಟರ್ ನಾರಾಯಣ್ ದೇವಾಲಯದ ಕಾರ್ಯನಿರ್ವಹಣಾ ಅಧಿಕಾರಿ ವಿದ್ಯುಲತಾ ಅವರ ಸಮ್ಮುಖದಲ್ಲಿ ಆಭರಣ ಪೆಟ್ಟಿಗೆ ತರಲಾಯಿತು ಈ ವೇಳೆ ಮಾತನಾಡಿದ ಅಧ್ಯಕ್ಷ ಡಾಕ್ಟರ್ ನಾರಾಯಣ ಸ್ವಾಮಿ ಯುಗಾದಿ ಹಬ್ಬದಿಂದ 15 ದಿನಗಳ ಕಾಲ ಚನ್ನಕೇಶವ ಸ್ವಾಮಿ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗುವುದರಿಂದ ಸ್ವರ್ಣಾಲಂಕಾರದೊಂದಿಗೆ ಶ್ರೀ ಚನ್ನಕೇಶವ ಸ್ವಾಮಿ ಹಾಗೂ ಸೌಮ್ಯ ನಾಯಕಿ ಹಾಗೂ ರಂಗನಾಯಕಿ ಅಮ್ಮನವರಿಗೆ ಬಂಗಾರದೊಡವೆ ಹಾಕಿ ಪೂಜೆ ಸಲ್ಲಿಸಲಾಗುವುದು ಈ ಬಾರಿ ಹೆಚ್ಚು ಭಕ್ತರು ಆಗಮಿಸುವ ಹಿನ್ನೆಲೆಯಲ್ಲಿ ಬಂದಂತಹ ಎಲ್ಲ ಭಕ್ತರಿಗೆ ಪ್ರಸಾದದ ಪಾನಕದ ವ್ಯವಸ್ಥೆಯನ್ನು ಎಲ್ಲ ಸಂಘ ಸಂಸ್ಥೆಗಳ ಜೊತೆಗೂಡಿ ಮಾಡಲಾಗಿದ್ದು ಇದಕ್ಕೆ ಎಲ್ಲ ಭಕ್ತರ ಹಾಗೂ ದೇವಾಲಯದ ಆಡಳಿತ ಮಂಡಳಿ ಸಹಕಾರ ಮುಖ್ಯ ಎಂದರು ದೇಗುಲದ ಕಾರ್ಯನಿರ್ವಹಣಾಧಿಕಾರಿ ವಿದ್ಯುಲತಾ ಮಾತನಾಡಿ 2023ನೇ ಸಾಲಿನ ಜಾತ್ರೆ ಮತ್ತು ರಥೋತ್ಸವದ ಅಂಗವಾಗಿ ಮಾರ್ಚ್ 27 ರಿಂದ ಏಪ್ರಿಲ್ 9 ರ ತನಕ ವಿಶ್ವವಿಖ್ಯಾತ ಬೇಲೂರು ಚನ್ನಕೇಶವ ಸ್ವಾಮಿ ಜಾತ್ರಾ ಮಹೋತ್ಸವ ಜರುಗಲಿದ್ದು 4 ಮತ್ತು 5 ರಂದು ರಥೋತ್ಸವ ನಡೆಯಲಿದೆ ಎಂದರು ಈ ಸಂದರ್ಭದಲ್ಲಿ ಸಮಿತಿಯ ಸದಸ್ಯರಾದ ರವಿಶಂಕರ್ ವಿಜಯಲಕ್ಷ್ಮಿ ಶ್ರೀನಿವಾಸ್ ಪ್ರಮೋದ್ ರವೀಂದ್ರ ವೆಂಕಟೇಶ್ ಸೇರಿದಂತೆ ಇತರರು ಹಾಜರಿದ್ದರು ಬೇಲೂರು ಚನ್ನಕೇಶವ ಸ್ವಾಮಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಉಪಖಜಾನೆಯಿಂದ ಸ್ವಾಮಿಯವರ ಮತ್ತು ಅಮ್ಮನವರ ಚಿನ್ನದ ಒಡವೆಗಳನ್ನ ತಗೊಂಡ್ಬಂದು ಮೊದಲನೇದಾಗಿ ಇವತ್ತು ನಾವು ನಾಳೆ ಅಂದರೆ ಇದನ್ನು ಧಾರಣೆ ಮಾಡಿ ಯುಗಾದಿಯ ಪ್ರಯುಕ್ತ ಭಕ್ತಾದಿಗಳಿಗೆ ವಿಶೇಷ ಅಲಂಕಾರ ಮಾಡಿ ಅಭಿಷೇಕ ಮಾಡಿ ಅವರಿಗೆ
ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ನಾಡಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಉಗಾದಿ ಶುಭಾಶಯಗಳು ಮತ್ತು ಬೇಲೂರು ಚನ್ನಕೇಶವ ಸ್ವಾಮಿ ದೇವಸ್ಥಾನದ ಅಂದರೆ ಜಾತ್ರೆಯ ಮಹೋತ್ಸವದ ಶುಭಾಶಯಗಳನ್ನು ಹೇಳ್ತಾ ನನ್ನ ಎರಡು ಮಾತು. ಹಳ್ಳಿಗಳಲ್ಲಿ ರೈತರ ಜಮೀನುಗಳ ಬಳಿ ಹೋಗಿ ಯಾವ ಮಣ್ಣು ಪರೀಕ್ಷೆ ನಡೆಸದೆ ಮಣ್ಣು ವರದಿಯ ಸುಳ್ಳು ಆರೋಗ್ಯ ಕಾರ್ಡ್ ವಿತರಣೆ ಮಾಡುವುದರಲ್ಲಿ ಲೋಪ ಇದ್ದು ಇದರ ಕುರಿತು ಎಷ್ಟು ಖರ್ಚಾಗಿದೆ ಎಂಬ ಬಗ್ಗೆ ಮಾಹಿತಿ ಕೊಡುವಂತೆ ಆಗ್ರಹಿಸಿ ನಡೆಸಲಾದ ಶಾಂತಿಯುತ ಪ್ರತಿಭಟನೆಯಲ್ಲಿ ಚರ್ಚಿಸಿ 7 ದಿನಗಳ ಗಡುವು ನೀಡಿ ಪ್ರತಿಭಟನೆ ಸ್ಥಗಿತಗೊಳಿಸಲಾಯಿತು. ರೈತರುಗಳ ಯಾವ ಜಮೀನುಗಳ ಬಳಿ ಹೋಗಿ ಯಾವ ಮಣ್ಣು ಪರೀಕ್ಷೆ ನಡೆಸದೆ ಮಣ್ಣು ವರದಿಯನ್ನ ಸುಳ್ಳು ಆರೋಗ್ಯ ಕಾರ್ಡ್ ಸಾಯಿಲ್ ಕಾರ್ಡ್ ವಿತರಣೆ ಮಾಡುವುದರಲ್ಲಿ ಲೋಪ ಇದ್ದು ಇಲ್ಲಿ ಕೋಟ್ಯಾಂತರ ರುಗಳ ಅಕ್ರಮ ಎಸಗಲಾಗಿದೆ ಎಂದು ಖಂಡಿಸಿ ನಗರದ ಸಂತೆಪೇಟೆ ವೃತ್ತದ ಬಳಿ ಇರುವ ಜಂಟಿ ಕೃಷಿ ನಿರ್ದೇಶಕರ ಕಚೇರಿ ಮುಂದೆ ಶಾಮಿಯಾನ ಹಾಕಿ ಹಿರಿಯ ನಾಗರಿಕ ವೇದಿಕೆ ಮತ್ತು ವಕೀಲರ ಸಂಘ, ಪತ್ರಕರ್ತರ ಸಂಘ ಹಾಗೂ ವಿವಿಧ ಸಂಘಟನೆಗಳು ಸೇರಿ ಶಾಂತಿಯುತ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ವಿವಿಧ ಸಂಘಟನೆಗಳು ಎಲ್ಲ ಸಮುದಾಯದವರು ಸೇರಿ ಹಮ್ಮಿಕೊಳ್ಳಲಾಗಿದ್ದ ಪ್ರತಿಭಟನೆಯಲ್ಲಿ ಹಿರಿಯ ನಾಗರಿಕ ವೇದಿಕೆ, ವಕೀಲರ ಸಂಘ, ವಿವಿಧ ರಾಜಕೀಯ ಪಕ್ಷದ ಮುಖಂಡರು, ದಲಿತ ಮುಖಂಡರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಉದ್ದೇಶಿಸಿ ಮಾತನಾಡಿ ರೈತರ ಹೆಸರಿನಲ್ಲಿ ಎಷ್ಟು ಕೋಟಿ ಲೂಟಿ ಮಾಡಲಾಗಿದೆ ಎಂಬ ಬಗ್ಗೆ ಅಂಕಿಅಂಶ ಕೊಡಬೇಕು. ಸ್ಥಳಕ್ಕೆ ಹೋಗಿ ಯಾವ ಮಣ್ಣು ಪರೀಕ್ಷೆ ಮಾಡದೆ ರೈತರಿಗೆ ಸುಳ್ಳು ಸರ್ಟಿಫಿಕೇಟ್ ಕೊಡಲಾಗಿದ್ದು ತಪ್ಪಿತಸ್ಥರ ಮೇಲೆ ಶಿಕ್ಷೆ ಆಗಬೇಕು. ಮುಂದೆ ಇಂತಹ ತಪ್ಪುಗಳು ನಡೆಯದಂತೆ ನಮ್ಮ ಹೋರಾಟವು ಎಚ್ಚರಿಕೆ ಗಂಟೆಯಾಗಲಿದೆ ಎಂದರು. ಪ್ರತಿಭಟನೆಯಲ್ಲಿ ಹಿರಿಯ ನಾಗರಿಕ ವೇದಿಕೆಯ ಅಧ್ಯಕ್ಷ ವೈಎಸ್ ವೀರಭದ್ರಪ್ಪ, ಉಪಾಧ್ಯಕ್ಷರಾದ ಬಾಳುಗೋಪಾಲ್, ಸಂಚಾಲಕರಾದ ಬಿಕೆ ಮಂಜುನಾಥ್, ಹಿರಿಯ ರೈತ ಮುಖಂಡರಾದ ಮಂಜುನಾಥ್ ದತ್ತ ಸೇರಿದಂತೆ ಇತರರು ಹಾಜರಿದ್ದರು. ಎಲ್ಲರಿಗೂ ಹೊತ್ತು ಸೇರಿಸಿ ಪ್ರೀತಿ ಮಾತಾಡ್ತಾ ಎಲ್ಲರನ್ನೂ ಗೆಲ್ಲಿ ಗೆದ್ದು ಈ ಬಣಗಾಟ ದೊಡ್ಡ ಶಬ್ದ ಆಗಿ ಮಾಡಿದ್ರು. ಆದರೆ ಈಗ ಈ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಶಬ್ದ ಮಾಡಬಹುದು. ಚುನಾವಣೆ ವಿಚಾರ ಬಿಟ್ಟರೆ ನೀನೇನು ಹೇಳುತ್ತಾ ಇರೋದಕ್ಕೆ ಅದನ್ನು ಮೂರು ಅವರು ಎರಡು ತಿಂಗಳ ಹಂಪ. ಆ ಎರಡು ತಿಂಗಳ ಹಂಪ ಅಂದ್ರೆ ಶಾಂತವಾಗಿರುತ್ತೆ ಜಗತ್ತು. ಶಾಂತವಾದ್ಮೇಲೆ ಎಲ್ಲರೂ ಸೇರಿಸಿ ಮಾತಾಡ. ಇದು ಯಾರ್ಯಾರಿಗೆ ಬುದ್ಧಿ ಕಲಸೆ ಸಾಧ್ಯ ಆಗುತ್ತೋ ಅವರಿಗೆ ಬುದ್ಧಿ ಕಲಸ. ಏನು ಇದ್ದಾರೆ ಅಂತಕ್ಕಂಥ ಅಧಿಕಾರಿಗಳು ಏನಾದ್ರು ಇವತ್ತೇನಾದ್ರು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರೆ ನಮಗೆ ಸಂಬಂಧಪಟ್ಟಂತ ವಿಚಾರ ಅನ್ನೋದಾದ್ರೆ ಇವರಿಗೆ ಕಿವಿ ಹುಡುಗು ಏನಾದ್ರು ಇದ್ರೆ ಬಂದು ಕೇಳ್ಕೊಳ್ತಾ ಇದ್ರು. ಯಾಕೋಸ್ಕರ ಮಾಡ್ತಾ ಇದ್ವಿ? ನಮಗೋಸ್ಕರ ಮಾಡ್ತಾ ಇಲ್ವಾ? ನಾವು ಅಲ್ಲಿ ಎದುರು ಮೈದಾನ ಇರಲಿ ನಾನು ಮಾಡ್ಕೋತಿದ್ದಲ್ಲ. ನಾನು ಹೇಳೋದು ಯಾವ್ದಾದ್ರು ಹೇಳಿದ್ರೆ ನೀವು ನಮ್ಮ ದತ್ತ ಅವರು ಹೋರಾಟದ ಹಾಕ್ಕೊಟ್ಟಂತವ್ರು 1953ರಲ್ಲಿ ತ್ಯಾಗಿ ಅವ್ರಿಗೆ ಜಾಪ ಮಾಡ್ಕೊಂಡ್ರು. ಅದಕ್ಕೆ ಬೆಲೆ ಇತ್ತು. ಇವತ್ತು ಒಂದು ಅಧಿಕಾರಿಗಳ ಆಫೀಸ್ ಬಂದಿದ್ದೀವಿ ಅವ್ರಿಗೆ ಏರ್ ಕಂಡೀಷನ್ ರೂಮ್ ಕೊಡ್ತಿದ್ದಾರೆ. ನಾನು 3 ಕುರ್ಚಿಗಳನ್ನು ಬಿಸಿಲ ಹಾಕಿದ್ದೆ ಬರ್ಬೇಕು ಅವ್ರು ಬಂದು ಕೇಳಿಸ್ಕೋಬೇಕು ಅಂತ. ಯಾರಿಗೋಸ್ಕರ ಮಾತಾಡ್ಬೇಕು ನಾವು? ನಾವು ಮಾತಾಡೋದು ನಮ್ಮ ಮನೆಗೆ ಕೂತ್ಕೊಂಡು ನಮ್ಮ ಆಫೀಸಲ್ಲಿ ನಾನು ಕೇಳಿಕೊಳ್ತಾ ಇಲ್ವ? ಈ ಕಿವಿ ಮೂಗು ಇದ್ದರೆ ಪ್ರಶ್ನೆಗೆ ವಿಚಾರ ತಿಳಿಸ್ತಕ್ಕಂತೆ ನಾವು ಇಲ್ಲಿ ಹಾಕಿರೋದು. ಸಾಂಕೇತಿಕವಾಗಿ ನಿನ್ನೆ ನಮ್ಮ ಅಧ್ಯಕ್ಷರು ಸಾಂಕೇತಿಕವಾಗಿ ನಾವು ಹೋರಾಟ ಮಾಡ್ತೇವೆ. ಸಾಂಕೇತಿಕವಾಗಿ ಹೋರಾಟ ಮಾಡೋಕ್ಕೆ ಇವರೇ ನಮ್ಮನ್ನು ಕಲಿಸ್ಕೊಡ್ಬೇಕಾಗ. ಸವಿತ ಸಮಾಜ ಬಂಧುಗಳು ನಾವೆಲ್ಲ ಒಂದು ಎಂಬ ಮಂತ್ರವನ್ನ ಜಪಿಸಿ ನಮ್ಮಲ್ಲಿರುವ ವೈಯಕ್ತಿಕ ದೋಷ ಅಸೂಯೆಗಳನ್ನ ಮರೆತು ಸಮಾಜದ ಸಂಘಟನೆಗೆ ಮುಂದಾದಾಗ ಮಾತ್ರ ಸಮಾಜ ಬೆಳೆಯಲು ಸಾಧ್ಯ ಎಂದು ಕರ್ನಾಟಕ ರಾಜ್ಯ ಸವಿತ ಸಮಾಜ ಅಧ್ಯಕ್ಷ ಎನ್ ಸಂಪತ್ ಕುಮಾರ್ ಹೇಳಿದರು. ಬೇಲೂರು ತಾಲೂಕು ಸವಿತ ಸಮಾಜ ಸಂಘದ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ತಾಲೂಕು ಸವಿತ ಸಮಾಜ ಸಂಘ, ಸವಿತ ಸಮಾಜ ಸಂಘ ನಗರ, ತಾಲೂಕು ಮಹಿಳಾ ಸವಿತ ಸಮಾಜ ಸಂಘ ನಗರ, ಸವಿತ ಸಮಾಜ ಕಲಾವಿದರ ಸಂಘ ಹಮ್ಮಿಕೊಂಡಿದ್ದ ಪದಗ್ರಹಣ ಸಮಾರಂಭದಲ್ಲಿ ಮಾತನಾಡಿ ನಾವು ಸಂಘಟಿತರಾದಾಗ ಮಾತ್ರ ಸಾಮಾಜಿಕ, ಶಿಕ್ಷಣ, ರಾಜಕೀಯ ಕ್ಷೇತ್ರಗಳಲ್ಲಿ ಮುಂದುವರೆಯಲು ಅವಕಾಶವಾಗುತ್ತದೆ. ಆದ್ದರಿಂದ ನಾವುಗಳೆಲ್ಲ ನಮ್ಮ ಸಮಾಜದ ಅಭಿವೃದ್ಧಿಗಾಗಿ ಶ್ರಮಿಸಬೇಕು. ಅದಕ್ಕಾಗಿಯೇ ಸುಮಾರು 50 ವರ್ಷಗಳ ಹಿಂದೆ ಬೆಂಗಳೂರಿನಲ್ಲಿ ಅಖಿಲ ಕರ್ನಾಟಕ ರಾಜ್ಯ ಸವಿತ ಸಮಾಜ ಸಂಘ ಸ್ಥಾಪನೆಯಾಗಿದ್ದು ಸಮಾಜದ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ಬಂದಿದೆ ಎಂದರು. ಕಲಾವಿದರ ಮಾಸಾಶನ, ವೃದ್ಧಾಪ್ಯ ವೇತನ, ವಿಧವಾ ಮಾಸಾಶನ ಮತ್ತು ಬಡ ಕುಟುಂಬದವರ ವಾಸಕ್ಕೆ ಮನೆ, ನಿವೇಶನ ಇತ್ಯಾದಿಗಳನ್ನು ಪಡೆಯಲು ಅವಕಾಶ ಮಾಡಿಕೊಡಬೇಕೆಂದು ತಿಳಿಸಿದರು.
ಸಮಾರಂಭದಲ್ಲಿ ಜಿಲ್ಲಾಧ್ಯಕ್ಷ ರವಿಕುಮಾರ್, ರಾಜ್ಯ ನಿರ್ದೇಶಕರು ನಾಗರಾಜ್, ಉದ್ಯಮಿಗಳಾದ ಬಿಎಂ ಸಂತೋಷ್ ಕುಮಾರ್, ಮಂಗಳವಾದ್ಯ ಕಲಾವಿದರ ಸಂಘದ ಅಧ್ಯಕ್ಷ ಸಂಜೀವ್ ಕುಮಾರ್, ಜಿಲ್ಲಾಧ್ಯಕ್ಷೆ ಐಎಂ ಸೌಮ್ಯ, ವೈಟಿಡಿ ಅಭಿವೃದ್ಧಿ ಸಮಿತಿ ಸದಸ್ಯ ಬಿಎಂ ಸೌಮ್ಯ ಆನಂದ್, ತಾಲೂಕು ಸವಿತ ಸಮಾಜ ಅಧ್ಯಕ್ಷ ಬಿಎಸ್ ಪ್ರಕಾಶ್, ನಗರಾಧ್ಯಕ್ಷ ಬಿಆರ್ ಆನಂದ್, ಸವಿತ ಸಮಾಜ ಸಂಘದ ಜಿಲ್ಲಾ ಅಧ್ಯಕ್ಷೆ ಪುಷ್ಪಲತಾ ಸಂಪತ್, ಮಹಿಳಾ ಸವಿತ ಸಮಾಜ ನಗರ ಅಧ್ಯಕ್ಷೆ ಐಎನ್ ರಂಗಲಕ್ಷ್ಮಿ ಜಯರಾಮ್, ಶಿವಕುಮಾರ್, ಕಾರ್ಯಕಾರಿ ಸಮಿತಿಯ ಜಯರಾಮ್, ಕೃಷ್ಣಮೂರ್ತಿ ಸೇರಿದಂತೆ ಇತರರು ಹಾಜರಿದ್ದರು. ಪ್ರೀತಿ ಹೊಂದಿದ್ದು ಆ ಸಮಾಜದ ಮೇಲೆ ಪ್ರತಿಯೊಬ್ಬರಿಗೂ ಸ್ಪಂದಿಸಿದ್ರು. ಹಾಗೆ ಅವ್ರ ಪ್ರತಿ ನಮ್ಮ ಒಂದು ದೇವಸ್ಥಾನದ ಪೂಜೆಗಳಲ್ಲಾಗಲಿ ಅವ್ರ ಮಂಗಳವಾದ ಇರಲೇಬೇಕು, ಅವ್ರು ಬಂದು ಮುಗಿಸಿದ್ರೇನೆ ನಮ್ಮೊಂದು ಪೂಜೆಗೆ ಒಂದು ಗೌರವ ಅಂತ ಹೇಳಿ ಹೇಳ್ತಾ ಇದ್ರು. ಮತ್ತೆ ಅವರ ಒಂದು ನಮ್ಮ ಮದುವೆ ಕಾರ್ಯಗಳಲ್ಲಾಗಲಿ, ದೇವಸ್ಥಾನದ ಪೂಜೆಗಳಲ್ಲಾಗಲಿ, ಹಿರಿಯರಿಗೆ ಬರ್ಮಾಡ್ಕೊಳ್ಳೋದಾಗಲಿ, ವಾದ್ಯದವರು ಇದ್ರೇನೆ ಅದು ಒಂದು ಶೋಭ. ಕಳೆದ 40 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿಯುತ್ತೇನೆ. ಪಕ್ಷ ನನ್ನನ್ನ ಗುರುತಿಸಿ ನೀಡಿರುವ ಸ್ಥಾನಮಾನವನ್ನ ಗೌರವಿಸಿ ತಾಲೂಕಿನಲ್ಲಿ ಪಕ್ಷ ಕಟ್ಟುವ ಕೆಲಸ ಮಾಡ್ತೇನೆ. ಆಲೂರು ಪಟ್ಟಣದ ನೂತನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿದ್ದಾಪುರ ಶಿವಮೂರ್ತಿ ಹೇಳಿಕೆ. ಪಟ್ಟಣದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ ಪದಗ್ರಹಣ ಹಾಗೂ ಕಾಂಗ್ರೆಸ್ ಮುಖಂಡ ಧ್ರುವನಾರಾಯಣ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಶೀಘ್ರದಲ್ಲಿಯೇ ವಿಧಾನಸಭಾ ಚುನಾವಣೆ ಇದ್ದು ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ತಾಲೂಕಿನ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವಿಗೆ ಶ್ರಮಿಸುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ಧ್ರುವನಾರಾಯಣ ಅವರ ಆತ್ಮಕ್ಕೆ ಶಾಂತಿ ಕೋರಿ 1 ನಿಮಿಷಗಳ ಕಾಲ ಮೌನಾಚರಣೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯೆ ತಾಹಿರಾ ಬೇಗಂ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮಣ್, ಆಲೂರು ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಿಆರ್ ರಂಗನಾಥ್ ಸೇರಿದಂತೆ ಇತರರು ಹಾಜರಿದ್ದರು. ಈಗ ಜಾಹೀರಾತು. ಅಮೂಲ್ ಐಸ್ ಕ್ರೀಂ ಪಾರ್ಲರ್ ಹಾಸನ, ಸಂಪಿಗೆ ಮುಖ್ಯ ರಸ್ತೆ 9ನೇ ಕ್ರಾಸ್, ಕೆಆರ್ ಪುರಂ, ಹಾಸನ. ಪ್ರಪ್ರಥಮ ಬಾರಿಗೆ ನಿಮ್ಮ ಹಾಸನ ನಗರದಲ್ಲಿ, ಫಸ್ಟ್ ಟೈಮ್ ಎವರ್ ಇನ್ ಹಾಸನ್. 75 ವರ್ಷಗಳ ಇತಿಹಾಸವುಳ್ಳ ಪ್ರತಿಷ್ಠಿತ ಅಮೂಲ್ ಕಂಪನಿಯ ಎಕ್ಸ್ಕ್ಲೂಸಿವ್ ಶಾಪ್ ಇದೀಗ ನಿಮ್ಮ ಹಾಸನ ನಗರದಲ್ಲಿ. ಅಮೂಲ್ ಕಂಪನಿಯ ಎಲ್ಲ ಬಗೆಯ ಉತ್ಪನ್ನಗಳು ಒಂದೇ ಸೂರಿನಡಿಯಲ್ಲಿ ದೊರೆಯುತ್ತದೆ. ಅಮೂಲ್ನ ಅತ್ಯಾಕರ್ಷಕ ಎಕ್ಸ್ಕ್ಲೂಸಿವ್ ಶಾಪ್ನಲ್ಲಿ ಸ್ವಾದಿಷ್ಟಕರ ಐಸ್ ಕ್ರೀಮ್ಗಳು, ವಿಭಿನ್ನ ಬಗೆಯ ಅಮೂಲ್ ಚಾಕ್ಲೇಟ್ಗಳು, ರುಚಿ ರುಚಿಯಾದ ಸ್ವೀಟ್ಸ್ಗಳು, ಅಮೂಲ್ ಬಟರ್, ಅಮೂಲ್ ಚೀಸ್, ಫ್ಲೇವರ್ಡ್ ಮಿಲ್ಕ್ಗಳು, ಶುದ್ಧ ದೇಸಿ ಹಸುವಿನ ತುಪ್ಪ, ಫ್ರೆಶ್ ಕ್ರೀಮ್, ವಿಪ್ಪಿಂಗ್ ಕ್ರೀಮ್, ಅಮೂಲ್ ಮಿಠಾಯಿ ಮೇಡ್, ಕುಕೀಸ್, ರಸ್ಕ್ಸ್, ಶುಗರ್ ಫ್ರೀ ಐಸ್ ಕ್ರೀಮ್ಗಳು ಮತ್ತು ಚಾಕ್ಲೇಟ್ಗಳು, ಅಮೂಲ್ನ ಇನ್ನೂ ಹಲವಾರು ವೈವಿಧ್ಯಮಯ ಉತ್ಪನ್ನಗಳು ಇಲ್ಲಿ ದೊರೆಯುತ್ತವೆ. ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮ್ಗಳಲ್ಲಿ ಸ್ಪೆಷಲ್ ಆಫರ್ ಕೂಡ ಲಭ್ಯವಿದೆ. ದೇಸಿ ಚಾಟ್ಸ್ಗಳು, ಡೆಲಿಷಿಯಸ್ ಚೀಸಿ ಪಿಜ್ಜಾ, ಸ್ಯಾಂಡ್ವಿಚ್, ಬರ್ಗರ್ಸ್, ಫ್ರೈಸ್, ಮಿಲ್ಕ್ ಶೇಕ್ಸ್, ಫಾಲುದಾಸ್, ಅಮೂಲ್ ಸ್ಪೆಷಲ್ ಸಂಡೇಸ್ಗಳನ್ನು ಸವಿಯಲು ಒಮ್ಮೆ ಭೇಟಿ ನೀಡಿ. ಅಮೂಲ್ ಐಸ್ ಕ್ರೀಂ ಪಾರ್ಲರ್ ಹಾಸನ, ಪ್ರಪ್ರಥಮ ಬಾರಿಗೆ ನಿಮ್ಮ ಹಾಸನ ನಗರದಲ್ಲಿ, ಸಂಪಿಗೆ ಮುಖ್ಯ ರಸ್ತೆ 9ನೇ ಕ್ರಾಸ್, ಕೆಆರ್ ಪುರಂ, ಹಾಸನ. ಕಾಂಟ್ಯಾಕ್ಟ್ 9035204886. ಅಮೂಲ್, ದ ಟೇಸ್ಟ್ ಆಫ್ ಇಂಡಿಯಾ, ನೌ ಇನ್ ಹಾಸನ್.
ಸುದ್ದಿಗೆ ಸ್ವಾಗತ. ಅರಕಲಗೂಡು ಪಟ್ಟಣ ಪಂಚಾಯಿತಿಯಲ್ಲಿ ಅಕ್ರಮ ಅಧಿಕಾರಿಗಳ ಶಾಮೀಲಿನಿಂದ ಅಕ್ರಮವಾಗಿ ಪಂಚಾಯಿತಿ ಆಸ್ತಿಯನ್ನ ನೆಲಬಾಡಿಗೆ ನೆಪದಲ್ಲಿ ಪರಭಾರೆ ಮಾಡಲಾಗ್ತಿದೆ ಎಂದು ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷೆ ರಶ್ಮಿ ಪ್ರವೀಣ್ ಆರೋಪಿಸಿದ್ದಾರೆ. ಪಟ್ಟಣ ವ್ಯಾಪ್ತಿಯಲ್ಲಿ ನೆಲಬಾಡಿಗೆ ನೆಪದಲ್ಲಿ ಅಧಿಕಾರಿಗಳು ಬೆಲೆಬಾಳುವ ಆಸ್ತಿಯನ್ನ ಡೈರಿ ತೆರೆಯುವ ಉದ್ದೇಶವನ್ನ ಮುಂದಿಟ್ಟು ಪರಭಾರೆ ಮಾಡಿಕೊಳ್ಳಲಾಗುತ್ತಿದೆ. ನಿರುದ್ಯೋಗಿ ನೆಪದಲ್ಲಿ ಅನ್ಯ ಗ್ರಾಮದ ಮಹಿಳೆಗೆ ಡೈರಿ ನಡೆಸಲು ಪಂಚಾಯಿತಿ ಅಧಿಕಾರಿಗಳು ಸಾಮಾನ್ಯ ಸಭೆಯಲ್ಲಿ ತಿರಸ್ಕರಿಸಿದ ಅರ್ಜಿಯನ್ನು ಪರಿಗಣಿಸಿ ಜಾಗ ಮಂಜೂರಿ ಮಾಡಿಕೊಟ್ಟಿರುವುದು ಅಧಿಕಾರಿಗಳು ಭ್ರಷ್ಟಾಚಾರ ಎಸಗಿದ್ದಾರೆ ಎಂದು ದೂರಿದ್ದಾರೆ. ಇದರ ಬೆನ್ನಲ್ಲೇ ವಿದ್ಯುತ್ ಸರಬರಾಜು ನಿಗಮ ಕಬ್ಬಿಣದ ಸೇಡ್ಗೆ ವಿದ್ಯುತ್ ಸಂಪರ್ಕ ಕಲ್ಪಿಸುವುದು ಮತ್ತೊಂದು ಅನುಮಾನದ ಕಾರಣವಾಗಿದೆ. ಪಟ್ಟಣದಲ್ಲಿ ಅನಾದಿಕಾಲದಿಂದಲೂ ವಾಸವಿರುವ ನಿರುದ್ಯೋಗಿ ಯುವಕ ಯುವತಿಯರಿಗೆ ಯಾವುದೇ ಉದ್ಯೋಗ ಮಾರ್ಗವನ್ನು ಕಲ್ಪಿಸಿದ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಮತ್ತು ಚುನಾಯಿತ ಸದಸ್ಯರು ಅನ್ಯ ಗ್ರಾಮದ ಮಹಿಳೆಗೆ ನಿರುದ್ಯೋಗಿ ಎಂದು ಪರಿಗಣಿಸಿ ಸಾರ್ವಜನಿಕರ ವಿರೋಧದ ನಡುವೆಯೂ ಡೈರಿ ನಡೆಸಲು ಅನುಮತಿ ನೀಡಿರುವುದು ಅಧಿಕಾರಿಗಳ ಭ್ರಷ್ಟಾಚಾರಕ್ಕೆ ತಡೆಯೇ ಇಲ್ಲದಂತೆ ಆಗಿದೆ ಎಂದು ಆರೋಪಿಸಿದರು. ಎರಡನೇ ವಾರ್ಡಲ್ಲಿ ಡೈರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ಆಲೆಂಡ್ ಡೈರಿಗೆ. ಇದು 2 ವರ್ಷದಿಂದ ಸಭೆಯಲ್ಲಿ ಬರ್ತಾ ಇತ್ತು. ನಾವು 2 ವರ್ಷದಿಂದನೇ ಆ್ಯಕ್ಚುಲಿ ಇದು ಫಸ್ಟ್ ಅದು 5ನೇ ವಾರ್ಡಲ್ಲಿ ಪ್ರಸ್ತಾಪ ಆದಾಗ ಎಲ್ಲ ಸದಸ್ಯರು ಹೋಗ್ಲಿ ಪಾಪ ಏನೋ ತುಂಬ ಬಡವರಿದಾರಂತೆ, ಒಂದು ಅವಕಾಶ ಸಿಗುತ್ತೆ ಅಂದ್ಬಿಟ್ಟು ಒಪ್ಪಿದ್ವಿ. ಮತ್ತು ಅಲ್ಲಿ ಒಪ್ಪಿ ಕ್ಯಾನ್ಸಲ್ ಒಪ್ಕೊಂಡ್ಮೇಲೆ ಅಲ್ಲಿ ಜಾಗ ಕೊಡದೆ ಇಲ್ಲಿ ಟೌನ್ ಲಿಮಿಟ್ ಒಳಗೆ 3-4 ಕಡೆ ಜಾಗ ತೋರಿಸಿದ್ರು ಅವರಿಗೆ. ಅದು ಯಾವುದನ್ನು ನಾವು ಯಾರೂ ಒಪ್ಪಿರಲಿಲ್ಲ, ಯಾಕೆಂದರೆ ಸಾರ್ವಜನಿಕ ಸ್ಥಳಗಳಲ್ಲಿ ಸಾರ್ವಜನಿಕರಿಗೆ ಆದಂಥ ಒಂದು ಅವಶ್ಯಕವಾದ ಜಾಗ ಇರುತ್ತೆ. ಹಂಗಾಗಿ ಪಾರ್ಕ್ಗಳ ಮುಂದೆ ಆಗಲಿ ಇನ್ನೊಂದು ಕಡೆ ಬೇಡ ಅಂತ, ಆಟೋ ಸ್ಟ್ಯಾಂಡ್ ಮುಂದೆ ಎಲ್ಲ ಬೇಡ ಅಂತ ಅಂದ್ಬಿಟ್ಟು ನಾವು ವಿರೋಧ ಮಾಡಿದ್ವಿ. ಮತ್ತು ಆಟೋ ಸ್ಟ್ಯಾಂಡ್ ಕೂಡ ವಿರೋಧ ಮಾಡಿದ್ರು. ಯಾವ ಥರ ಉನ್ನಾರ ಅನ್ನೋದು ನಮಗೂ ಗೊತ್ತಾಗ್ತಾಯಿಲ್ಲ, ಯಾಕೆಂದರೆ ಇಷ್ಟು ನೆಗ್ಲಿಜೆನ್ಸ್ ಮಾಡ್ತಾಯಿದ್ದಾರೆ ಅಂದಾಗ ಏನೋ ಅವರ ಒಳಗೆ ಏನೋ ಶಾಮೀಲಾಗಿದ್ದಾರೆ ಅನ್ನೋದು ನಮಗೆ ಅನುಮಾನ ಬರ್ತಾ ಇದೆ. ಸರ್ಕಾರವು ಕಾನೂನು ಬಾಹಿರವಾದ ಹಲಾಲ್ ಪ್ರಮಾಣ ಪತ್ರದ ಮೇಲೆ ಕೂಡಲೇ ನಿಷೇಧವನ್ನು ಹಾಕಬೇಕು. ರಾಜ್ಯವ್ಯಾಪಿ ಹಲಾಲ್ ಮುಕ್ತ ಯುಗಾದಿ ಅಭಿಯಾನವನ್ನು ಮಾಡಲಾಗ್ತಿದೆ ಎಂದು ಸಮಸ್ತ ಹಿಂದೂ ಸಂಘಟನೆಗಳ ಒಕ್ಕೂಟದಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ಇಂದು ರಾಜ್ಯದಲ್ಲಿ ಹಲಾಲ್ ಉತ್ಪನ್ನಗಳ ಮೇಲೆ ನಿಷೇಧ ಹಾಕಬೇಕೆಂದು ಆಗ್ರಹ ಕೇಳಿ ಬರುತ್ತಿದ್ದು ರಾಜ್ಯ ಸರ್ಕಾರವು ಈ ಹಲಾಲ್ ಪ್ರಮಾಣ ಪತ್ರವನ್ನು ನಿಷೇಧ ಮಾಡುವುದಾಗಿ ಹೇಳಿತ್ತು. ಹಲಾಲ್ ಪ್ರಮಾಣ ಪತ್ರದ ಮೂಲಕ ದೇಶದ ಅರ್ಥವ್ಯವಸ್ಥೆಗೆ ಪರ್ಯಾಯವಾಗಿ ಪ್ರತ್ಯೇಕ ಇಸ್ಲಾಮಿಕ್ ಅರ್ಥವ್ಯವಸ್ಥೆಯನ್ನು ನಿರ್ಮಾಣ ಮಾಡುವ ಸಂಚನ್ನ ಇಸ್ಲಾಮಿಕ್ ಸಂಘಟನೆಗಳು ಮಾಡುತ್ತಿವೆ ಎಂದರು. ಇದು ದೇಶದ ಭದ್ರತೆಯ ದೃಷ್ಟಿಯಿಂದ ಅತ್ಯಂತ ಅಪಾಯಕಾರಿಯಾಗಿದೆ. ದೇಶದಲ್ಲಿ ಆಹಾರ ಉತ್ಪನ್ನಗಳ ಬಗ್ಗೆ ಪ್ರಮಾಣ ಪತ್ರಗಳನ್ನು ನೀಡಲು FSSAI ಮತ್ತು FPDI ಎಂತಹ ಅಧಿಕೃತ ಸರ್ಕಾರಿ ಸಂಸ್ಥೆಗಳು ಇರುವಾಗ ಹಣ ಪಡೆದುಕೊಂಡು ಇಸ್ಲಾಮಿಕ್ ಪದ್ಧತಿಯ ಪ್ರಮಾಣ ಪತ್ರವನ್ನು ನೀಡುವುದು ಜಾತ್ಯತೀತ ತತ್ವಕ್ಕೆ ವಿರೋಧವಾಗಿದೆ ಮತ್ತು ದೇಶದ ಬಹುಸಂಖ್ಯಾತ ಹಿಂದೂ ಉದ್ಯಮಗಳಿಗೆ ವಂಶ ಪಾರಂಪರ್ಯವಾಗಿ ಮಾಂಸದ ವ್ಯವಹಾರ ಮಾಡಿಕೊಂಡು ಬರುವ ಹಿಂದೂ ಕಟುಕ ಸಮುದಾಯಕ್ಕೆ ಮಾಡಿದ ಅನ್ಯಾಯವಾಗಿದೆ. ಯುಗಾದಿಯ ಸಂದರ್ಭದಲ್ಲಿ ಸರ್ಕಾರವು ಹಿಂದೂಗಳ ಧಾರ್ಮಿಕ ಹಕ್ಕನ್ನು ಗಮನದಲ್ಲಿರಿಸಿ ರಾಜ್ಯದ ಎಲ್ಲ ಕಡೆ ಜಡ್ಕ ಮಾಂಸವನ್ನು ಸಿಗುವ ಹಾಗೆ ವ್ಯವಸ್ಥೆ ಮಾಡಬೇಕು. ಇದಕ್ಕಾಗಿ ರಾಜ್ಯವ್ಯಾಪಿ ಹಲಾಲ್ ಮುಕ್ತ ಯುಗಾದಿ ಅಭಿಯಾನವನ್ನ ಮಾಡಲಾಗ್ತಿದೆ ಎಂದು ಹೇಳಿದರು. ಇದೇ ವೇಳೆ ಹಿಂದೂ ಜನಜಾಗೃತಿ ಸಮಿತಿಯ ಗೋವಿಂದರಾಜು, ಮಹಾಂತೇಶ್, ಉಷಾ ಹಾಜರಿದ್ದರು. ನಮಸ್ಕಾರ, ನನ್ನ ಹೆಸರು ಗೋವಿಂದರಾಜು ಅಂತ. ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಸನ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮೂಲಕ ಒಂದು ಮನವಿಯನ್ನ ಕೊಡೋದಿತ್ತು. ಏನಿತ್ತು ವಿಚಾರ ಅಂದ್ರೆ, ಹಲಾಲ್ ಪ್ರಮಾಣ ಪತ್ರ, ಈ ಹಲಾಲ್ ಪ್ರಮಾಣ ಪತ್ರ ಈಗ ಎಲ್ಲೆಡೆಯೂ ಈ ಕೂಗು ಕೇಳಿ ಬರ್ತಾ ಇದೆ, ಇದು ಬೇಡ ಇದು ಕೂಡುದು ಅನ್ನೋ ಆಗ್ರಹ ಎಲ್ಲೆಡೆ ಕೇಳಿ ಬರ್ತಾ ಇದೆ. ರಾಜ್ಯ ಸರ್ಕಾರ ಸಹ ಇದರಿಂದ ಈ ಹಲಾಲ್ ಪ್ರಮಾಣ ಪತ್ರವನ್ನು ನಿಷೇಧ ಮಾಡ್ತೇನೆ ಅಂತ ಹೇಳಿತ್ತು. ಆದ್ರೆ ಇಲ್ಲಿ ತನಕ ನಿಷೇಧ ಮಾಡೋ ಪ್ರಕ್ರಿಯೆ ಆಗಿಲ್ಲ. ಈ ಹಲಾಲ್ ಸರ್ಟಿಫಿಕೇಟ್ ಅನ್ನೋದು ನಮ್ಮ ದೇಶದ ಅರ್ಥವ್ಯವಸ್ಥೆಗೆ ಪರ್ಯಾಯವಾಗಿ ಇಸ್ಲಾಮಿಕ್ ಅರ್ಥವ್ಯವಸ್ಥೆಯನ್ನ ಹುಟ್ಟಾಕ್ಲಿಕ್ಕೆ ಇಸ್ಲಾಮಿಕ್ ಸಂಘಟನೆ ಜಮಿಯತ್ ಉಲೆಮಾ ಹಿಂದ್ ಅನ್ನೋ ಒಂದು ಸಂಘಟನೆ ಹುಟ್ಟು ಹಾಕಿರೋದು ಇದು. ಇದು ನಮ್ಮ ದೇಶದ ಅರ್ಥವ್ಯವಸ್ಥೆಗೆ ಪರ್ಯಾಯವಾಗಿ ಇಸ್ಲಾಮಿಕ್ ಅರ್ಥವ್ಯವಸ್ಥೆನ ಹುಟ್ಟಾಕುವ ಒಂದು ಷಡ್ಯಂತ್ರ. ಜಿಲ್ಲೆಯ 7 ಕ್ಷೇತ್ರಗಳಲ್ಲಿಯೂ ಬಿಜೆಪಿಯತ್ತ ಒಲವು ತೋರುತ್ತಿರುವ ದಲಿತ ಸಮುದಾಯ, ಅರಕಲಗೂಡು ಹಾಗೂ ಅರಸೀಕೆರೆ ಬಿಜೆಪಿ ದಲಿತ ಮುಖಂಡರು ಕಾರ್ಯಕರ್ತರುಗಳ ಸಮಾವೇಶ ಸಾಕ್ಷಿಯಾಗಿದೆ ಎಂದು ಪಕ್ಷದ ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಎಸ್ಟಿ ಚಂದ್ರು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿ, ಕಳೆದ 2 ದಿನಗಳ ಹಿಂದೆ ಅರಕಲಗೂಡಿನಲ್ಲಿ ನಡೆದ ಬಿಜೆಪಿ ದಲಿತ ಸಮಾವೇಶವು ನಿರೀಕ್ಷೆಗೂ ಮೀರಿ ಯಶಸ್ವಿಯಾಗಿರುತ್ತದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣಕರ್ತರಾದ ಬಿಜೆಪಿ ನಾಯಕರು, ಪದಾಧಿಕಾರಿಗಳು, ಕಾರ್ಯಕರ್ತರುಗಳಿಗೆ ಮೊದಲಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಕಾರ್ಯಕ್ರಮದಲ್ಲಿ
ಸುಮಾರು 4,000ಕ್ಕೂ ಹೆಚ್ಚು ದಲಿತ ಸಮುದಾಯದವರು ಭಾಗವಹಿಸಿದ್ದರು. ಇದರಲ್ಲಿಯೇ ತಿಳಿಯುತ್ತದೆ, ಇಷ್ಟೊಂದು ಸಂಖ್ಯೆಯಲ್ಲಿ ಜನರು ಬೆಂಬಲಿಸುವುದು ನೋಡಿದರೆ ಈ ಬಾರಿಯೂ ಕೂಡ ಭಾರತೀಯ ಜನತಾ ಪಾರ್ಟಿಯು ಚುನಾವಣೆಯಲ್ಲಿ ಬೆಂಬಲಿಸುವ ಮುನ್ಸೂಚನೆ ಇರುವುದರಿಂದ ಇದಕ್ಕೆ ಯಾವುದೇ ತರಹವಾದ ತೊಡಕುಗಳಿರುವುದಿಲ್ಲ ಎಂದರು. ನಮ್ಮ ದಲಿತ ನಾಯಕರು ಕೂಡ ಸಮುದಾಯಕ್ಕೆ ಉತ್ತಮ ಅವಕಾಶ ನೀಡುತ್ತಿರುವುದು ನಾವುಗಳು ಇನ್ನೂ ಹೆಚ್ಚು ಪಕ್ಷ ಸಂಘಟನೆ ಮಾಡಲು ಸಹಕಾರಿಯಾಗುತ್ತದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಎಸ್ಸಿ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಹರೀಶ್, ಹಾಸನ ಗ್ರಾಮಾಂತರ ಅಧ್ಯಕ್ಷ ಪ್ರೇಮ್, ನಗರ ಪ್ರಧಾನ ಕಾರ್ಯದರ್ಶಿ ರಂಜಿತ್, ಮಧುಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು. 2023 ಸೋಮವಾರ ಅರಕಲಗೋಡಿನಲ್ಲಿ ಎಸ್ಸಿ ಮತ್ತು ಎಸ್ಟಿ ಸಮುದಾಯದ ಪಾರ್ಟಿಯ ಸಂದೇಶದ ಮೇರೆಗೆ ಸಮಾವೇಶ ಹಮ್ಮಿಕೊಂಡಿದ್ದರು. ಸಮಾವೇಶ ಬಿಜೆಪಿಯ ಎಲ್ಲ ಪ್ರಮುಖರು, ಮಂಡಲದ ಅಧ್ಯಕ್ಷರು, ಬೂತ್ ಅಧ್ಯಕ್ಷರು, ಜಿಲ್ಲೆಯ ಎಲ್ಲರ ಸಹಕಾರದಿಂದ ಯಶಸ್ವಿಯಾಗಿ ಆ ಕಾರ್ಯಕ್ರಮ ನಡೆದಿದೆ. ಕಮ್ಮಿ 4,000-4,500 ಜನ ಅರಕಲಗೋಡಲ್ಲಿ 7 ತಾಲೂಕಿನಿಂದ 11 ಮಂಡಲದಿಂದ ಸೇರಿದರು. ಬಹಳ ವರ್ಷಗಳ ಹಿಂದಿನಿಂದ ಭಾರತೀಯ ಜನತಾ ಪಾರ್ಟಿಯನ್ನ ದಲಿತರು ಬೆಂಬಲಿಸಲ್ಲ ಅನ್ನೋ ಒಂದು ಜನರ ಮಾತಿನ ವೈಖರಿ ಇತ್ತು. 2022-23 ಸಾಲಿನಲ್ಲಿ ತಾಲೂಕಿನ ಕ್ರೀಡಾಪಟುಗಳ ಸುವರ್ಣ ಯುಗವೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಪಿ ನಾರಾಯಣ್ ಹೇಳಿದರು. ಪಟ್ಟಣದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಆಯೋಜಿಸಿದ್ದ ಬೇಲೂರು ತಾಲೂಕಿನಿಂದ ಅಥ್ಲೆಟಿಕ್ ಓಟದಲ್ಲಿ ರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾದ ಕಲಾವತಿ ಜಿಪಿ ಅವರಿಗೆ ಅಭಿನಂದನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಬೇಲೂರು ತಾಲೂಕಿನಲ್ಲಿ ಹಲವಾರು ಪ್ರತಿಭೆಗಳು ಇದ್ದು ಅವರನ್ನ ಗುರುತಿಸುವ ಕೆಲಸವನ್ನ ನಾವೆಲ್ಲ ಮಾಡಬೇಕಿದೆ. ತಾಲೂಕಿಗೆ ಆಯ್ಕೆಯಾದರೆ ಹೆಮ್ಮೆಯ ವಿಷಯ, ಅದರಲ್ಲಿ ರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾದರೆ ನಮ್ಮ ತಾಲೂಕಿನ ಕಿರೀಟಕ್ಕೆ ಮತ್ತೊಂದು ಹೆಜ್ಜೆಯ ಗುರುತು ಸಿಕ್ಕಿದಂತಾಗುತ್ತದೆ. ಕಲಾವತಿ ಅವರು ರಾಷ್ಟ್ರ ಮಟ್ಟಕ್ಕೆ 5ನೇ ಬಾರಿ ಆಯ್ಕೆಯಾಗಿದ್ದಾರೆ, ಅಂದರೆ ದೊಡ್ಡ ವಿಚಾರ. ಅಲ್ಲದೆ ತಾಲೂಕನ್ನ ರಾಷ್ಟ್ರ ಮಟ್ಟದಲ್ಲಿ ಪರಿಚಯಿಸಿದ ಹಿರಿಮೆ ಇವರಿಗೆ ಸಲ್ಲುತ್ತದೆ ಎಂದರು. ಅಭಿನಂದನೆ ಸ್ವೀಕರಿಸಿದ ಕಲಾವತಿ ಮಾತನಾಡಿ, ನಾನು ಗಣಸಿ ಊರಿನ ಮಹಿಳೆಯಾಗಿದ್ದು ಹಳೇಬೀಡಿನ ಪಬ್ಲಿಕ್ ಶಾಲೆಯಲ್ಲಿ ಸಹ ಶಿಕ್ಷಕಿ ವೃತ್ತಿಯನ್ನ ಮಾಡುತ್ತಿದ್ದು, ನಾನು 2019-2022 ತನಕ ರಾಷ್ಟ್ರೀಯ ಮಟ್ಟಕ್ಕೆ ಅಥ್ಲೆಟಿಕ್ ಓಟದಲ್ಲಿ ಭಾಗಿಯಾಗಿದ್ದು 3 ಬಾರಿ ಚಿನ್ನದ ಪದಕ ಪಡೆದಿದ್ದು, ಈ ಬಾರಿ ಪುಣೆಯಲ್ಲಿ ನಡೆಯಲಿರುವ 100 ಮೀಟರ್ ಓಟಕ್ಕೆ ಆಯ್ಕೆಯಾಗಿದ್ದೇನೆ. ನನ್ನನ್ನು ಸನ್ಮಾನಿಸಿ ನನಗೆ ಸ್ಫೂರ್ತಿ ನೀಡಿದ್ದೀರಿ. ನಿಮ್ಮ ಆಸೆಯಂತೆ ನಾನು ಈ ಬಾರಿ ಚಿನ್ನದ ಪದಕವನ್ನು ಪಡೆಯುವ ಧೈರ್ಯ ತುಂಬಿದ್ದೀರಾ, ನಿಮಗೆ ಆಭಾರಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕ ಪಾಲಾಕ್ಷ, ದೈಹಿಕ ಶಿಕ್ಷಣಾಧಿಕಾರಿ ಬಾಬು ಪ್ರಸಾದ್, ಶಿಕ್ಷಕ ಆನಂದ್, ಇತರ ಶಿಕ್ಷಕ ಶಿಕ್ಷಕಿಯರು, ದೇವಸ್ಥಾನದ ನೌಕರರು ಹಾಜರಿದ್ದರು. ಇದು 2022-23 ಸಾಲಿನ ಒಂದು ರಾಷ್ಟ್ರ ಮಟ್ಟಕ್ಕೆ ಹೋಗ್ತಾ ಇರೋದು ನನ್ನ 5ನೇ ರಾಷ್ಟ್ರಮಟ್ಟ. ಇದು 5ನೇ ರಾಷ್ಟ್ರಮಟ್ಟ ಆಗಿದೆ. ಈವರೆಗೆ ನಾನು 3 ಮೆಡಲ್ಗಳನ್ನು ಆಲ್ರೆಡಿ ರಾಷ್ಟ್ರಮಟ್ಟದಲ್ಲಿ ಪಡ್ಕೊಂಡಿದ್ದೀನಿ. ಬೇಲೂರಿಗೆ ಬಂದ ಇದು ನನ್ನ ಚೊಚ್ಚಲ ರಾಷ್ಟ್ರಮಟ್ಟದ ಕ್ರೀಡಾಕೂಟ. ಇದುವರೆಗೂ ಏನು ಒಂದು ನನ್ನ ಒಂದು ತಯಾರಿ ಇತ್ತು, ಅದನ್ನು ಇಷ್ಟು ದಿನಗಳ ಕಾಲ ಅರಸೀಕೆರೆ ತಾಲೂಕಲ್ಲಿ ಮಾಡಿ ಬಂದಿದ್ದೆ. ಈ ವರ್ಷ ಪ್ರಥಮವಾಗಿ ನಾನು ಬೇಲೂರು ತಾಲೂಕಿನಿಂದ ರಾಷ್ಟ್ರಮಟ್ಟವನ್ನು ಪ್ರತಿನಿಧಿಸ್ತಾ ಇದ್ದೀನಿ. ಹಾಗಾಗಿ ಅಲ್ಲಿ ಹೇಗೆ ನನ್ನ ಇಲಾಖೆ ಮತ್ತು ಎಲ್ಲ ಕ್ರೀಡಾಪ್ರೇಮಿಗಳು ನನಗೆ ಏನು ಅಭಿಮಾನವನ್ನು ಕೊಡ್ತಾ ಇದ್ರು, ಅದೇ ರೀತಿ ಇನ್ನೂ ಕೂಡ ನನಗೆ ಎಲ್ಲ ಸಪೋರ್ಟ್ ಸಿಗ್ತಾ ಇದೆ. ಹಾಗಾಗಿ ನಾನು ಇಲಾಖೆಗೆ ಮತ್ತು ಎಲ್ಲರಿಗೂ ಕೂಡ ಕೃತಜ್ಞಳಾಗಿರ್ತೀನಿ ಅಂತ ಹೇಳ್ತಾ ಈ ಒಂದು ನಿಮ್ಮೆಲ್ಲರ ಶುಭ ಹಾರೈಕೆಗೆ ಧನ್ಯವಾದಗಳನ್ನು. ಈಗ ಸಂಕ್ಷಿಪ್ತ ಸುದ್ದಿಗಳು. ಹೊಳೆಸಪುರ ಕಾಂಗ್ರೆಸ್ ಮುಖಂಡ ಶ್ರೀ ಎಸ್ ಎಂ ಪಾಟೀಲ್, ಕಾಂಗ್ರೆಸ್ ನಾಯಕರುಗಳ ಒಡಗೂಡಿ ಪಕ್ಷದ ಹಿರಿಯ ಮುಖಂಡರಾದ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಒಳಂಬಿಗೆ ನಾರಾಯಣ್ ಅವರನ್ನ ಭೇಟಿ ಮಾಡಿ ಪಕ್ಷ ಸಂಘಟನೆಗೆ ತಮ್ಮ ಆಶೀರ್ವಾದ ಬಹುಮುಖ್ಯ, ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷವನ್ನ ಮುನ್ನಡೆಸುವುದರ ಮೂಲಕ ನನ್ನ ಸೇವೆಯನ್ನ ಪ್ರಾಮಾಣಿಕವಾಗಿ ಮುಂದುವರಿಸುವುದಾಗಿ ತಿಳಿಸಿದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪೊಲೀಸ್ ಇಲಾಖೆಯಲ್ಲಿ ಅವ್ಯವಸ್ಥೆ ತಾಂಡವವಾಡುತ್ತಿದೆ. ಇದನ್ನು ವಿರೋಧಿಸಿ ಮಾರ್ಚ್ 27ರಂದು ಎಸ್ಪಿ ಕಚೇರಿ ಎದುರು ಜೆಡಿಎಸ್ ವತಿಯಿಂದ ಪ್ರತಿಭಟನೆ, ಮಾಜಿ ಸಚಿವ ಎಚ್ಡಿ ರೇವಣ್ಣ ಹೇಳಿಕೆ.
ವಿಶ್ವವಿಖ್ಯಾತ ಬೇಲೂರು ಚನ್ನಕೇಶವ ಸ್ವಾಮಿ ಜಾತ್ರೆ ಮತ್ತು ರಥೋತ್ಸವಕ್ಕೆ ದಿನಗಳಲ್ಲಿ ರಥೋತ್ಸವ ಹಿನ್ನೆಲೆಯಲ್ಲಿ ದೇವರಿಗೆ ಧರಿಸುವ ಒಡವೆಗಳನ್ನು ತಹಸೀಲ್ದಾರ್ ಕಚೇರಿಯಿಂದ ತರಲಾಯಿತು ಮತ್ತು ರೈತರ ಜಮೀನಿನ ಮಣ್ಣು ಪರೀಕ್ಷೆ ನಡೆಸದೆ ಸುಳ್ಳು ಕಾರ್ಡ್ ವಿತರಣೆ ಮಾಹಿತಿ ನೀಡಲು 7 ದಿನಗಳ ಗಡುವು ಹಿರಿಯ ನಾಗರಿಕ ವೇದಿಕೆ ಮತ್ತು ವಕೀಲರ ಸಂಘ ಪತ್ರಕರ್ತರ ಸಂಘ ಹಾಗೂ ವಿವಿಧ ಸಂಘಟನೆಗಳು ಸೇರಿ ಶಾಂತಿಯುತ ಪ್ರತಿಭಟನೆ ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಭೇಟಿಯಾಗೋಣ ವಂದನೆಗಳು